ಸಾಧ್ಯ. ಅವ್ರು ಎಂಥ ಆತ್ಮೀಯರು, ಎಂಥ ಕೆಲಸಗಾರರು ಅನ್ನೋದು ಎಲ್ರಿಗೂ ಹೇಳಿದ್ದಾರೆ, ನಿಮಗೆ ಗೊತ್ತಿದೆ. ಸುಧೀಂದ್ರ ಅವರು ಹಾಕಿದ ಈ ಒಂದು ಅಡಿಪಾಯನ್ನ 10 ವರ್ಷಗಳಿಂದ ನಮ್ಮ ವೆಂಕಟೇಶ್ ಅವರು ಅದೇ ರೀತಿಯಾಗಿ ನಡೆಸ್ಕೊಂಡು ಬರ್ತಿದ್ದಾರೆ. ಈ ಒಂದು ಕಟ್ಟಡವನ್ನು ಒಂದೊಂದು ವರ್ಷ ಒಂದೊಂದು ಕಟ್ಟಡನೇ ಯಾವ ಒಂದು ಸಮಾರಂಭಗಳು ಮಾಡಬೇಕಾದ್ರೂ ಅಷ್ಟು ಸುಲಭ ಅಲ್ಲ. ಎಲ್ಲನೂ ಸೇರಿ ಮಾಡಬೇಕಾದಂಥದ್ದು ಅವರು ತುಂಬ ಚೆನ್ನಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹೀಗೆ ಇನ್ನು ಅನೇಕ ವರ್ಷಗಳ ತನಕ ಅವ್ರು ನಡೆಸ್ಕೊಂಡು ಹೋಗೋ ಶಕ್ತಿ ಆ ಭಗವಂತ ಕೊಡಲಿ ಅಂತ ನಾನು ಕೇಳ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. ಜುಗಾದಿ ಸಿನಿಮಾದ ಕ್ಲೈಮ್ಯಾಕ್ಸ್ ಅನ್ನ ಇದೇ ವೇದಿಕೆ ಮೇಲೆ ನಾವು ಶೂಟ್ ಮಾಡಿದ್ವಿ.
ಯಾರ ಹಿಸ್ಟ್ರಿ ಇದ್ದಾರೆ ಅಂದ್ರೆ ಸೊ ಇದೇ ವ್ಯಕ್ತಿ ಮೇಲೆ ಗವರ್ನಮೆಂಟ್ ಅವಾರ್ಡ್ ಸಿಗ್ತದೆ. ಸೊ ನಾಸ್ಟಾಲ್ಜಿಕ್ ಆಗಿದೆ. ಸೊ ಇವ್ರನ್ನೇ ಒಳ್ಳೆ ಸಿನಿಮಾ ಮಾಡಬೇಕು ಅಂತ ಬಹಳ ಆಸೆ ಇದೆ. ಬರೀ ಕನ್ನಡ ಮಾರುಕಟ್ಟೆಗೆ ಬಂದೆ ಕನ್ನಡ ಸಿನಿಮಾ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಹೋಗುವಂತ ಸಂತೋಷ ಮಾಡಬೇಕು ಅಂತ ಬಹಳ ಆಸೆ ಇದೆ. ಸೊ ಇದೇ ರೀತಿ ಪ್ರೋತ್ಸಾಹ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಇವತ್ತು ನಾನಿವತ್ತು ನಮ್ಮ ಇಡೀ ಡೈರೆಕ್ಟರ್ ಟೀಮ್ ನಮ್ಮ ಸಿನಿಮಾ ಡೈರೆಕ್ಷನ್ ಟೀಮ್ ಯಾರಿದ್ರು ರವಿ ಮಂಜು ಮಲ್ಲಿಕಾರ್ಜುನ್ ಮಾದೇಶ್ವಾಮಿ ಸೊ ಎಲ್ಲ ಬಂದಿದ್ದಾರೆ ಇವತ್ತು. ಅವರ ಪರವಾಗಿ ನಾನು ಈ ಅವಾರ್ಡ್ ತಗೊಂಡಿದ್ದೀನಿ. ಹಾಗೆ ನಮ್ಮ ಕುಟುಂಬದವರು ನಮ್ಮ ಅಜ್ಜಿ ನರಸಿಂಹ ರಾಜು ಅವರ ಶ್ರೀಮತಿ ಅವರು ಇದ್ದಾರೆ ಇಲ್ಲಿ. ಸೊ ಈ ವಯಸ್ಸು ಬಂದಿದ್ದಾರೆ ನಮ್ಮ ಪ್ರೋತ್ಸಾಹಕ್ಕೆ ತುಂಬ ಥ್ಯಾಂಕ್ಸ್. ನನ್ನ ಫ್ಯಾಮಿಲಿ ಯಾವತ್ತು ಹೆಂಗಿದೆ ನಮ್ಮ ಪೇರೆಂಟ್ಸ್ ಎಲ್ಲರೂ ನನ್ನ ಹೆಂಡತಿ ನನ್ನ ಮಗು ನನ್ನ ಸಿನಿಮಾ ಟೈಮಲ್ಲಂತೂ ಇವರು ಭಾರಿ ಕಷ್ಟಪಟ್ಟಿದ್ದಾರೆ ಮಿಸ್ ಮೀ ಅನ್ನೋ. ಸೊ ಥ್ಯಾಂಕ್ ಯು ಸೋ ಮಚ್ ಎವ್ರಿಬಡಿ ನಮ್ಮ ತಂದೆ ತಾಯಿ ಆಮೇಲೆ ನಮ್ಮ ಬ್ರದರ್ ಅವಿನಾಶ್ ಹೀರೋ ಭಾಳ ಬಯಸ್ಕೊಂಡಿದ್ದಾನೆ. ಸೊ ಇಟ್ಸ್ ಸೈನ್ಸ್ ಆಫ್ ಗ್ರೋತ್. ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು. ಸಮುದ್ರದಲ್ಲಿ ಬೆಳೆಯುವಂತ ಅದು ಮೊಟ್ಟೆ ಇಡುವ ಕಾಲ ಬಂದಾಗ ಸಮುದ್ರದಿಂದ ತಿರುಗಿ ವಾಪಸ್ ಬರುತ್ತೆ. ನದಿಯಿಂದ ಹಿಮ್ಮುಖವಾಗಿ ಅದು ಪ್ರಯಾಣ ಶುರು ಮಾಡುತ್ತೆ. ಎಲ್ಲಿ ತನಕ ಹೋಗುತ್ತೆ ಅಂದ್ರೆ ತಾನು ಕಂಡೇ ಇಲ್ಲದಂತ ಒಂದು ಜಾಗ ಯಾವುದು ತನಗೆ ಮೊಟ್ಟೆ ಇಟ್ಟು ಮೈ ಕೊಡ್ತಲ್ಲ ದೊಡ್ಡ ತಾಯಿ ಆ ಜಾಗದ ತನಕ ವಾಪಸ್ ಪ್ರಯಾಣ ಹೋಗ್ತಾ ಇರುತ್ತೆ. ಪ್ರವಾಹದ ವಿರುದ್ಧ ಹೋಗ್ತಾನೆ ಇದೆ. ತಾನು ಎಂದೂ ನೋಡಿದ್ದೆ ಇರುವಂತ ಒಂದು ಗುರಿಯನ್ನ ತಲುಪ ಪಯಣ ಅಂತ. ಅಂತ ಪಯಣದಲ್ಲಿ ಜಲಪಾತಗಳನ್ನೆಲ್ಲ ಅದು ದಾಟ್ಕೊಂಡು ಹೋಗುತ್ತೆ. ಅದೊಂದು ಅದ್ಭುತ. ಜಲಪಾತನ ಹೇಗೆ ಹಿಂದೆ ನೆಗೆಯುತ್ತೆ ಅಂತಂದ್ರೆ ಈ ಪ್ರತಿ ಜಲಪಾತದ ಮಧ್ಯ ಒಂದು ಸ್ವಲ್ಪ ಸ್ವಲ್ಪ ನೀರಿರುವಂತ ಚಿಕ್ಕ ಚಿಕ್ಕ ಜಾಗಗಳಿರುತ್ತೆ. ಅಲ್ಲಿ ಒಂದ್ಸಲ ನೆಗೆಯುತ್ತೆ, ಅಲ್ಲಿ ಬೆನ್ನೆಲೆ ನೀಗಿರುತ್ತೆ, ಅಲ್ಲಿ ಇನ್ನೊಂದು ನೀಗಿರುತ್ತೆ. ಹೀಗೆ ನೀಗ ಜಲಪಾತನ ದಾಟ್ಕೊಂಡು ಮತ್ತೆ ಅದರಲ್ಲಿ ಹಿಮಾಲಯದ ಆ ಗಂಗಾ ನದಿಯ ಮೂಲ ಏನಿದ್ದು ಅಲ್ಲಿ ಹೋಗಿ ಮತ್ತೆ ಮೊಟ್ಟೆ ಇಡುತ್ತೆ, ಸಾಯುತ್ತೆ. ಅಲ್ಲಿಂದ ಆ ಮೊಟ್ಟೆ ಮರಿ ಹೊಡೆದು ಮೀನಾಗಿ ಮರಿ ಕರ್ಕೊಂಡು ಸಮುದ್ರ ಸೇರುತ್ತೆ. ಅದೇ ಪಯಣ ಮತ್ತೆ ಹಾಗೆ ಮುಂದುವರಿಯುತ್ತೆ. ಅದು ಆ ಮೀನಿನ ಒಂದು ಜೀವನ ಸೇರಿದೆ. ನನ್ಗೆ ಅನ್ನಿಸ್ತಾ ಇದೆ ಇವತ್ತು ಆ ಸಾಲಿನ ಮೀನು ನಾನು. ನಮ್ಮ ಪಯಣ ನಮ್ಮ ಪಯಣ ಹಿಮ್ಮುಖವಾಗಿ ಶುರುವಾಯಿತು. ನಾನು ಎಲ್ಲಿಯೋ ಹೇಳಿದಂತಹ ಜಾಗದಿಂದ ಒಂದು ಹಿಮ್ಮುಖ ಪಯಣದಲ್ಲಿ ಹೊರಟಿದ್ದೀನಿ. ತುಂಬಾ ಕಷ್ಟಕರವಾಗಿ ಈಜ್ಕೊಂಡು ಬಂದಿದ್ದೀನಿ. ಒಂದು ಜಲಪಾತದ ಹತ್ರ ನಿಂತಿದ್ದೆ. ಅಲ್ಲಿಂದ ಮೊದಲನೇ ನಿಕಟಕ್ಕೆ ಸಿಕ್ಕಿದೆ ರಾಘವೇಂದ್ರ ಚಿತ್ರವಾಣಿಯ ಈ ಪ್ರಶಸ್ತಿ. ಇದು ನನ್ನ ಮೊದಲನೆಯ ಹೆಜ್ಜೆಯ ನನ್ನ ಎಲ್ಲ ಪ್ರಯತ್ನಗಳಿಗೆ ಸಿಕ್ಕಂತ ಮೊದಲನೆಯ ಗುರುತು. ಅದಕ್ಕೆ ನಾನು ಖಂಡಿತ ರಾಘವೇಂದ್ರ ಚಿತ್ರವಾಣಿಗೆ ಆಭಾರಿಯಾಗಿದ್ದೆ. ಪ್ರಶಸ್ತಿ ತಂದುಕೊಡೋದಕ್ಕೆ ಕಾರಣವಾಗಿದೆ. ತುಂಬಾ ಸಂತೋಷವಾಗಿದೆ.
ನಾನು ಬಹಳ ಸಾರಿ ಕೆ ವಿ ಜಯರಾಮ್ ಅವ್ರನ್ನ ನೋಡ್ಬೇಕು, ಅವ್ರನ್ನ ಮಾತಾಡ್ಬೇಕು, ಅವ್ರ ಜೊತೆ ಕೆಲಸ ಮಾಡ್ಬೇಕು ಅಂತ ಬಹಳ ಆಸೆ ಪಟ್ಟಿದ್ದೆ. ಆದ್ರೆ ಆ ಥರದ ಅವಕಾಶ ಸಿಗಲಿಲ್ಲ, ಬರೀ ಫೋನ್ ಮಾತ್ರ ಮಾತಾಡುವಂತ ಅವಕಾಶ ಸಿಕ್ಕಿತ್ತು. ಇವತ್ತು ಅವ್ರ ಹೆಸರಿನ ಪ್ರಶಸ್ತಿ ತಗೊಳ್ತಾ ಇರೋದು ಬಹಳ ಸಂತೋಷ ಆಗಿದೆ. ಸೊ ತುಂಬಾ ಸಂತೋಷ ಆಗಿದೆ. ಥ್ಯಾಂಕ್ ಯು ಸೋ ಮಚ್. ಮಾಡಿದ್ದೀವಿ ನೂರನೇ ಚಿತ್ರ ಹತ್ರ ಬರ್ತಾ ಇದೆ. ಖಂಡಿತ ನಾವು ಕೊನೆ ಮುಸ್ಲಿಂ ಅವರು